ಸಾಮ್ರಾಜ್ಯದಲ್ಲಿ ಎರಗಿನಿಯಂತೆ ಬೆಳೆದು ಪುರುಷರ ಮನಸೆಳೆಯುವಂತೆ ಯೌವನ ಪ್ರಾಯ ಹತ್ತು ತುಂಬಿ ನಿಂತಿದ್ದಾಳೆ ಆರಣ ದೇವನ ತಂಗಿಸೋ ಕನ್ಯಾ. ಮೊನ್ನೆ ಜೀಪಿನಲ್ಲಿ ಕಾಲೇಜ್ಗೆ ಹೋಗುವಾಗ ಎಂದು ನಿನ್ನನ್ನು ನೋಡಿದರು ಅಂದ ನಿನ್ನ ಮೇಲೆ ಕಣ್ಣಿಟ್ಟ ಕಣ್ಣಿಟ್ಟ ಕಾಲೆ ಕೈಗೂಡಿ ನನ್ನ ಮನದ ಬಯಕೆಯಂತೆ ನಿನ್ನ ಚೀಲವೆಂಬುದನ್ನು ಕಣಕಿಸೆ ನಿನ್ನ ಶ್ರೀಲಿಂಗದ ಅಧಿಪತಿ ನಾನಾಗದಿದ್ದರೆ ನನ್ನ ಹೆಸರು ಸರ್ದಾರ್ ಸಮರ್ಥನೆ ಅಲ್ಲ. ಇಂದು ಸೋಮವಾರ ಈಶ ಬಸವನ ದರ್ಶನಕ್ಕೆಂದು ಬರುವ ಸುಕನ್ಯಾ ಇಷ್ಟರಲ್ಲಿ ಬಂದರು ಬರಬಹುದು ಬರಲಿ ಬರಲಿ. ನಿಲ್ಲು ಸುಕನ್ಯಾ ನಿಲ್ಲು. ನನ್ನನ್ನು ತಡೆದ ತಾವ್ಯಾರು? ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ ನಿನ್ನಂತ ಶ್ರೀಮಂತ ರಾಜಕುಮಾರಿಯರಿಗೆ ಗೊತ್ತು ಇವನು ಸಮರ್ಥನೆಂದು. ನಮ್ಮ ಮನನ ಸ್ನೇಹಿತ ಸಮರ್ಥನವೇ? ಬರಿ ಸಮರ್ಥನ ಅಲ್ಲ ಸುಕನ್ಯಾ, ಈ ಪೃಥ್ವಿಯನ್ನ ಕಿರು ಬೆರಳಿನಲ್ಲಿ ಆಟವಾಡಿಸವಲ್ಲ ಸರ್ದಾರ ಸಮರ್ಥ. ಇರಲಿ, ನನ್ನ ನಿಲ್ಲಿಸಿದ ಕಾರಣ ಕಾರಣ ಈ ಕಲಿಯುಗದ ಕರೋಡಪತಿ ತಾನಾಗಬೇಕೆಂದಿರುವ ನಿಮ್ಮ ಅನ್ನ ರಣದೇವನ ಪ್ರೀತಿಯ ಅಳಿಯನಾಗಬೇಕೆಂದು ನಿಲ್ಲಿಸಿದೆ. ಅಂದ್ರಿಮ ಮಾತಿನ ಅರ್ಥ ಗಂಡನಿಲ್ಲದೆ ಕೈಯಾಳಿಯಂತೆ ತಿರುಗುವ ನಿನಗೆ ಗಂಡನಾಗೆ ನಿನ್ನನ್ನು ನನ್ನ ಸತಿಯನ್ನಾಗಿ ಸ್ವೀಕರಿಸಲು ನಿಲ್ಲಿಸಿದೆ. ನಿನ್ನಂತ ಬಾಣನನು ಗಂಡನಾಗಿ ಮಾಡ್ಕೋಕೇನಲ್ಲ ಮರ್ಯಾದೆ ಹೊರಟು ಬಂದಿದ್ದ. ಹೊರಟು ಹೋಗಲು ಬಂದಿಲ್ಲ ಸುಕನ್ಯಾ, ತಾರುಣ್ಯ ಪದದಲ್ಲಿ ತುಂಬಿ ತುಳುಕುತ್ತಿರುವ ನಿನ್ನ ಒಂದೊಂದು ಅಂಗಾಂಗಗಳಿಗೆ ಮೊದ್ದೆಟ್ಟ ನನ್ನ ಆಸೆ ಆಕಾಂಕ್ಷೆಗಳೊಂದಿಗೆ ಈಡೇರಿಸಿಕೊಳ್ಳಲು ಬಂದಿದ್ದೇನೆ. ಛಲ ಸಾಧಿಸಿದ ಛಲಗಾರನಾಗಿ ಬಂದಿದ್ದಾರೆ ನಿನ್ನ ಮೇಲೆ ಸೇರ್ತಿಸಿಗಳು ನಿನ್ನ ನನಗೆ ಎಚ್ಚರ ಹೇಳುವ ಶ್ರೀಮಂತ ಸೊಳೆ ಕೈಯಲ್ಲಿ ಪೂಜೆ ಸಾಮಗ್ರಿಗಳನ್ನು ಹಿಡಿದು ಗಲತಿ ಗಂಗವನ ತನಿಗಳಾಡುವ ನಿನ್ನಂತ ಹೆಣ್ಣುಗಳ ಚರಿತ್ರೆಯನ್ನು ಹೇಳ್ತೇನೆ ಕೇಳಲೆ. ಗಂಡನೆದುರಿಗೆ ತಲೆ ತುಂಬ ಸೆರಗು ಹಾಕಿಕೊಂಡು ಮನೆ ಬಿಟ್ಟು ಅರಬಿದ್ದರೆ ಸಾಕು ತಲೆಯ ಮೇಲಿರುವ ಸೆರಗು ಸೊಂಟಕ್ಕೆ ಸುತ್ತಿ ಸಾಗು ಮಾಡುವ ಹೊಲಸು ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಕಲಿಯುಗದಲ್ಲಿ. ಮಕ್ಕಳಿಲ್ಲ ನನಗೆ ಬಂಜೆ ಪಟ್ಟ ಗ್ಯಾರಂಟಿ ಎಂದು ಗಂಡನಿಗೆ ವಂಚಿಸಿ ಮಿಂಡದೊಂದಿಗೆ ಗರ್ಭವತಿ ಆಗಿ ಬಂಜೆ ಪಟ್ಟ ಕೆಮ್ಮಸಿ ಬೆಳೆಯುವ ಹೊಲಸು ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಬ್ರಹ್ಮಾಂಡದಲ್ಲಿ. ಸೋದರ ಮಾವನೊಂದಿಗೆ ಎಂಗೇಜ್ಮೆಂಟ್ ಮಾಡಿಕೊಂಡು ಕೊನೆಗೆ ಅದೇ ಸೋದರ ಮಾವನಿಗೆ ಕೈ ಕೊಟ್ಟು ಮತ್ತೊಬ್ಬನ ಕೈ ಹಿಡಿದು ತಿರುಗುವ ಹಲಸು ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಕಲಿಯುಗದಲ್ಲಿ. ತಾನು ಮದುವೆ ಮಾಡಿಕೊಳ್ಳುವ ಗಂಡನೊಬ್ಬ ನಿರುದ್ಯೋಗಿ ಎಂದು ಗೊತ್ತಿದ್ದು ಮದುವೆಗೆ ಒಪ್ಪಿಗೆ ಕೊಟ್ಟು ಮೂರು ದುಡ್ಡಿನ ನೌಕರಿ ಬಂದ ನಂತರ ನನ್ನ ಗಂಡ ಹಾಗೆ ಹೀಗೆ ಎಂದು ಕಟ್ಟುಕತೆ ಕಟ್ಟೆ. ನೌಕರಿ ಮಾಡುವ ಮತ್ತೊಬ್ಬ ಕಡಿಯನನ್ನು ಮದುವೆ ಆದ ಹೊಲಸು ಹೆಣ್ಣುಗಳಷ್ಟಿಲ್ಲ ನಿನ್ನ ಹಾಳು ಸಮಾಜದಲ್ಲಿ. ಸುಕನ್ಯಾ ಅದನ್ನೆಲ್ಲ ಅರಿಯದನ್ನು ಅವೇಕಿ ನೀನಾಗದೆ ಸುಮ್ಮನೆ ಬಂದು ನನ್ನನ್ನು ಮೋದಿಸು. ದೂರ ಸರ್ ನಿಂತು ಮಾತಾಡೋ ಕಟುಕ, ಈ ರೀತಿ ಮಾತಾಡಲು ನನ್ನ ಹಾಗೆ ನಿನ್ನ ಮನೆ ರಕ್ಕ ತೆಗೆದು ಕಟುಕ. ಸುಕನ್ಯಾ ಹಾಗೇಕೆ ನರಕಿತ್ತ ನಾಯಿಯಂತೆ ಎಗರಾಡುತ್ತಿರುವೆ? ಮೇಲಾಗಿ ನೀನ್ ನನ್ನನ್ನು ಸ್ನೇಹ ನಾನು ಏಕೆ ಮಾಡಿದೆ ಗೊತ್ತೇ? ಯಾಕೆ ಚಂಗುಲಾಬಿಯಂತಿರುವ ನಿನ್ನ ಕೆನ್ನೆಗೆ ಮುದ್ದಿಸೆ ರಸಪುರಿ ಮಾವಿನಂತಿರುವ ನಿನ್ನ ದೇಹದ ಸುಖ ಸವಿದು ನಿನ್ನ ಹೃದಯದ ರಾಜ ನಾನಾಗಬೇಕೆಂದು
ಮನುಷ್ಯನೇ ನಿನ್ನ ಎತ್ತರಕ್ಕೆ ಒಟ್ಟುವ. ಕಟುಕ, ನೀ ಹೇಳ್ತ ಈ ನಿನ್ನ ಅನಾಭರಣ ಕೇವಲ ನನ್ನ ಹರಕ್ಕೋ ಚಪ್ಪಲಿ ಸಮಾನ ತಿಳಿದುಕೋ. ಗಂಡು ಹುಲಿಗಳ ಗಂಡ, ಹೆಣ್ಣು ಹುಲಿಗಳ ನಾಯಕನಾದ ಈ ಸಮರ್ಥನಿಗೆ ನಿನ್ನ ಕಡುಬಾತೆ ಮುಗಿಯಿತು. ನಿನ್ನ ಸೀಳದ ಕತೆ ದಿಟ್ಟತನದ ಸೂರತನವನ್ನು ಯಾ ಬಡ ಭಿಕಾರಿ, ಈ ನನ್ನ ಪ್ರೇಮ ಸಲ್ಲಾಪದಲ್ಲಿ ಅಡ್ಡ ಬರುವೆಯ ಕತ್ತೆ ನೀನ್ ಯಾವಡಲ್ಲ ತಿರುಕ. ವೀರಾದಿ ವೀರರು ಮೆಚ್ಚಿದ ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ ಗಂಡತೆಯ ಕಂಡು ಎನಿಸಿಕೊಂಡಿರುವ ಸರ್ದಾರ್ ಬರೀ ಸರ್ದಾರ್ ಅಷ್ಟೇ ಅಲ್ಲ, ಏಯ್ ಭೂಮಿ ತಾಯಿಯ ಚಚ್ಚಲ ಮಗ ಲಕ್ಷ್ಮಣ್. ಭೂಮಿ ತಾಯಿಯ ಚಚ್ಚಲ ಮಗ, ಭೂಮಿ ತಾಯಿಯ ಚೊಚ್ಚಲ ಮಗ ನಾನೆಂದು ನಿಗರಾಡಿದ ನಿನ್ನಂತ ಭೂಮಿ ತಾಯಿಯ ಚೊಚ್ಚಲ ಮಕ್ಕಳು ಕ್ಷಣದಲ್ಲಿಯ ಭೂಮಿಗೆ ಆವುದಾಗಿದ್ದಾರೆ. ಸುಮ್ಮನೆ ಈ ಯುಗ ಪುರುಷನ ಕೈಯಲ್ಲಿ ಈ ಹಕ್ಕಿನೋ ಒಪ್ಪಿಸಿ ಎಲ್ಲಿಂದ ಹೊರಟು ಹೋಗೋ? ಹೊರಟು ಹೋಗಲು ಬಂದಿಲ್ಲ ಏರಣ ಹೇಳಿ. ಇಂಥ ಹೊರೆಯದ ಹಕ್ಕಿಯನ್ನು ನಿನ್ನಂತ ರಣ ಹದ್ದಿನ ಕೈಯಲ್ಲಿ ಕೊಟ್ಟು ಹೋಗಲು. ಏಯ್ ಲಕ್ಷ್ಮಣನೇನು ರಣ ಹೇಳಿ ಅಲ್ಲ, ನಿನ್ನಂತ ರಣ ಹದ್ದುಗಳನ್ನು ಹರಿದು ತಿನ್ನುವ ಗಂಡನೆಯ ಗಂಡು ಮಗ, ಗಂಡನೆಯ ಗಂಡು ಮಗ. ಸಕ್ಕಿನಿಂದ ಮೆರೆದಾಡಿದರೆ ನಿನ್ನ ಎದೆಯ ಮೇಲೆ ಕಾಲಿಟ್ಟು ನಿನ್ನ ನೆತ್ತಿಯ ನೆತ್ತರ ಕುಡಿಯಬೇಕಾಗುತ್ತದೆ. ಬಲು ಎತ್ತರ ನೆತ್ತಿಯ ನೆತ್ತರ, ನೆತ್ತಿಯ ನೆತ್ತರ ಕುಡಿಯುತ್ತೇನೆ ಎಂದು ಬಂದ ನಿನ್ನಂತ ನರ ರೂಪದ ನರ ರಾಕ್ಷಸರ ಹೊಟ್ಟೆಯ ಬಗೆದು ಬರೀ ರಕ್ತ ಕುಡಿದು ನಿನ್ನ ಮಾಂಸದ ಮುದ್ದೆಯನ್ನು ಅಣು ಅಣುವಾಗಿ ಕತ್ತರಿಸಿ ಚೆಲ್ಲಿ ಹಾಕದಿದ್ದರೆ ನನ್ನ ಹೆಸರು ಸಕ್ಕಿನ ಹುಲಿಗಳಿಗೆ ಮೆಕ್ಕಿದ ಹುಲಿ ಲಕ್ಷ್ಮಣ. ಸಕ್ಕಿನ ಹುಲಿಗಳಿಗೆ ಮೆಕ್ಕಿನ ಹುಲಿ. ಹೇ ಮಗನೇ ಲಕ್ಷ್ಮಣ, ಇದೇ ನಿನ್ನ ಹುಲಿಯ ಆರ್ಭಟವನ್ನು ನಿನ್ನ ತಂದೆ ತಾಯಿಗಳನ್ನು ಕೊಂದ ಬಂಡ ಪುಂಡ ಪುರುಷರಿಗೆ ತೋರಿಸಬೇಕಿತ್ತು. ನಿನ್ನ ಗಂಡಸ್ಥಳದ ಆರ್ಭಟವನ್ನು ಸಕ್ಕಿನ ಕುಣ್ಣಿ ಸಮರ್ಥ ಮತ್ತೊಮ್ಮೆ ಎತ್ತದಿರೋ ನನ್ನ ತಂದೆ ತಾಯಿ ಕೊಂದವರ ಕೆಟ್ಟ ಮತ್ತೊಮ್ಮೆ ಎತ್ತಿದರೆ ಅವರಿಗಿಂತ ಮೊದಲೇ ನಿನ್ನ ರುಂಡ ಕಡಿದು ನಿನ್ನ ದೇಹದ ಒಂದೊಂದು ಅಂಗಗಳನ್ನು ಕತ್ತರಿಸಿ ಚೆಲ್ಲಿ ಹಾಕಬೇಕಾಗುತ್ತದೆ. ಬಲೆ ಎತ್ತರ ಲಕ್ಷ್ಮಣ, ಹಾಗೇಕೆ ನರಕ್ಕಿಂತ ನಾಯಿಯಂತೆ ಯಾಗರಾಡುತ್ತಿರುವೆ ಮಗನೇ? ಈ ಯಗರಾಟಿಕೆ ಪುಂಡಾಟಿಕೆ ನನ್ನೆದುರು ನಡೆಯುವುದಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗೋ, ಇರದಿದ್ದರೆ ಇದೇ ನನ್ನ ಪಿಸ್ತೂಲಿನಿಂದ ನಿನ್ನನ್ನು ಫಿನಿಶ್. ಈ ನಿನ್ನ ಜುಜ್ಬಿ ಪಿಸ್ತೂಲಿನಿಂದ ಈ ಲಕ್ಷ್ಮಣನ ಒಂದು ಕೂದಲು ಸಹ ಅಲ್ಲಾಡಿಸಲು ಸಾಧ್ಯವಿಲ್ಲ. ಮರ್ಯಾದೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ಈ ಲಕ್ಷ್ಮಣನ ಕೊಡಲಿಗೆ ಆಹುತಿ ಆಗಬೇಕಾಗುತ್ತದೆ. ಬಲು ಎಚ್ಚರ ಲಕ್ಷ್ಮಣ, ಇಂದು ನೀನು ಇವಳನ್ನು ನನ್ನಿಂದ ಕಾಪಾಡಿದ ಮಾತ್ರಕ್ಕೆ ಬಂಡ ಪುಂಡ ಪುರುಷರು ಗಂಡ ಎಂದು ತಿಳಿಯಬೇಡಲೆ. ಇದರ ಸೇಡನ್ನು ಮುಂದೆ ಕವಿ ರಚಿಸಿರುವ ಅಣ್ಣ ತೋಗಿದ ತೊಟ್ಟಿಲು ನಾಟಕದಲ್ಲಿ ನಾ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಸಮರ್ಥನೆ ಅಲ್ಲ. ಚೋರಿದ ಇದು ಕಾಲ, ಚೋರಿದ ಇದು ಕಾಲ.
ಎಂದಿಗೂ ಭಗವನ ಲಾಯಿ ಲಕ್ಷ್ಮಣ. ನೋಡಿ, ನಾನೊಬ್ಬ ಶ್ರೀಮಂತರ ಸುಕನ್ಯ ಅಂತ. ನೀವ ಇರಲಿ, ನಾನು ನಿಲ್ಲು ಲಕ್ಷ್ಮಣ, ನಿಲ್ಲು. ನೋಡಿ ಲಕ್ಷ್ಮಣ, ಆ ಕಾಮದ ಶ್ರೀಮಂತನನ್ನು ಬಂದನ್ನ ಪಾರು ಮಾಡಿದ್ರ ನಿಮ್ಗೆ ಅನಂತ ಧನ್ಯವಾದ. ಈ ಸಮಯದಲ್ಲಿ ಬೇರೆ ಏರಿದ್ದರು, ಅವರು ಇದೇ ಕೆಲಸವನ್ನು ಮಾಡುತ್ತಿದ್ದರು, ನಾನು ಅದೇ ಕೆಲಸವನ್ನು ಮಾಡುತ್ತಿದ್ದೆ. ಲಕ್ಷ್ಮಣ, ಇಂದು ನನ್ನ ಶಕ್ತಿ ಯುಕ್ತಿಯಿಂದ ನಾ ನಿಮ್ಮನ್ನು ತುಂಬಾ ಪ್ರೀತಿಸ್ತಾ ಇದ್ದೇನೆ. ಅದಲ್ಲದೆ ಐ ಲವ್ ಲಕ್ಷ್ಮಣ, ಐ ಲವ್ ಯು. ಸುಕನ್ಯಾ, ನೀ ನಾಡಿದ ಮಾತು ಸತ್ಯವೇ? ಹಾ ಲಕ್ಷ್ಮಣ, ಈ ನನ್ನ ಕುಲದೇವರ ಮೇಲೆ ಆಣೆ ಮಾಡ್ತಾ ಇದ್ರೆ ಈ ಮಾತು ಸತ್ಯ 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 ಅಂತ. ನನ್ನ ತಂದೆ ಶ್ರೀ ಸುಕ್ಮುಣೇಶ್ವರನ ಇಚ್ಛೆ ಇದೆ ಅಂತ ನಡಿ. ಲಕ್ಷ್ಮಣ, ನಿನ್ನ ತನಕ ಹೇಳಿದ್ರೆ ನಿಜಕ್ಕೂ ನಾನೇ ಭಾಗ್ಯವಂತಳು ಲಕ್ಷ್ಮಣ, ನಾನೇ ಭಾಗ್ಯವಂತಳು. ಸಿಹಿ ಮುದ್ದಿನ